ಸತ್ಯ ನಿನಗೆ ಕಾಗದ ಬಂದಿದೆ. ಕಾಗದನ? ಹಾ, ಘಮ ಘಮ ವಾಸನೆ ನೋಡಿದ್ರೆ ಯಾರ್ದೋ ತುಂಬಾ ಬೇಕಾದವ್ರದೇ ಇರಬೇಕು. ಭಾನು ಭಾನು ಲೆಟರ್ ಬರ್ದಿಯ. ಹಾ, ಹಾಗೆ ಹೇಳಿದೆ. ಅಪ್ಪ ತಿರೋದ್ ವಿಷಯನ ಯಾಕೆ ಅಷ್ಟು ಲೇಟಾಗಿ ಹೇಳಿದ್ರಿ ಅಂತ ಬೇಜಾರು ಮಾಡ್ಕೊಂಡಿದ್ದಾಳೆ. ಹೌದೌದು, ತಿಳಿಸ್ಬೇಕಾಗಿತ್ತು. ದೊಡ್ಡವ್ರಿಗೆಲ್ಲ ನನ್ನ ನಮಸ್ಕಾರ ಹೇಳ್ಬಿಡಿ ಅಂತ ಹೇಳಿದಾಳೆ. ನೀನ್ ಇಲ್ಲೇ ಇದೆಯಾ, ನಿನ್ ಹೇಳ್ತಾ ಇದ್ದೀನಿ. ಸತ್ಯ, ಒಂದ್ ಮಾತು ಕೇಳ್ತೀನಿ, ಕೋಪ ಮಾಡ್ಕೊಳ್ಳೋದತ್ತಾನೆ? ಹೇಳಿ, ಏನ್ ವಿಷಯ? ನೀನೇನೋ ಆಗ್ಲೇ ಅವ್ರಿಗೆ ಹೇಳ್ಬಿಟ್ಟೆ, ಅವನು ನನ್ನ ಹತ್ರಕ್ಕೆ ಸೇರಿಸ್ತಿಲ್ಲ. ನೋಡು, ಕೈ ಆಗ ನೋಡಕ್ತಾ ಇದೆ. ಈಗಲಾದ್ರೂ ಒಂಚೂರು ಇದೆ ಇದೆ ನೋಡು, ನನಗಾಗಲ್ಲ ಅನ್ನೋದು. ನೀನೇ ತಾನೇ ಮಾತು ಕೊಟ್ಟರೆ ನಾನು ಕುಡಿಯಲ್ಲ ಅಂತ. ಹ್ಮ್, ನಮ್ಮ ಮನೆ ತಂದು ಗೌರವ ಮರ್ಯಾದೆ ಉಳಿಬೇಕು ಅಂದ್ರೆ ನೀವು ಕುಡಿಯೋದು ಬಿಡ್ಬೇಕು. ಅದಲ್ಲ ಸತ್ಯ, ನಾನು ಏನ್ ಹೇಳ್ತೇನೆ. ಕೈ ಮುಗಿದ ದೇಣಿ. ನಮಸ್ಕಾರ. ಹಂಗೆ ಹಂಗೆ ದೊಡ್ಡಣಿಯವ್ರಂಗೆ ಇದ್ದೀರಿ. ತಕಳಿ ಪಂಚರಂಗೆ ದತ್ತ ಮಗ, ಇದೊಂದು ಹೆಣ್ಣಾಗದೆ ಗಂಡಾಗ್ಬಿಟ್ಟಿದ್ದಿದ್ರೆ ಚಿಂತೆ ಮಾಡಂಗೆ ಇರ್ಲಿಲ್ಲ. ಇದೆಲ್ಲ ನಿಮ್ದೆ ಸ್ವಂತ ಜಮೀನ? ಹೌದು ದೇಣಿ, ಒಂದ್ 5 ಎಕರೆ ಐತೆ. ಇದಕ್ಕೋಸ್ಕರ ಜೋಪಾನವಾಗಿ ಕಾಯ್ಕೊಂಡಿದ್ದೀನಿ. ಅದಕ್ಕೊಂದ್ ಮದುವೆ ಅಂತ ಆಗ್ಬಿಟ್ರೆ ಜವಾಬ್ದಾರಿ ಕಳ್ಕೊಂಡು ಊರೇ ಬಿಟ್ಟು ಹೊಂಟೋಯ್ತಿದ್ದೀನಿ. ನೋಡಿದ್ರ ದಣಿ, ಈ ಬೇಲಿ ನಮ್ನ ನಿಮ್ನ ಎಷ್ಟು ದೂರ ಮಾಡ್ಬಿಟ್ಟದೆ. ಕಣ್ಣೆದುರಿಗೆ ರಸ್ತೆ ಐತೆ, ಊರ್ ಜನರಿಗೆ ಉಪಯೋಗ ಆಯ್ತಾ ಇಲ್ಲ. ಕಾಲ್ಕು ಜತೆಯಾಗೆ ದುಡ್ಕೊಂಬಂದಿರೋ ರೈತರು ಅವ್ರ ದಾರಿಗೆ ಮುಳ್ಳಿನ ಬೇಲಿ ಹಾಕ್ಸ್ಬಿಟ್ರೆ ಅವ್ರ ಹೊಟ್ಟೆ ಊರಿ ನಮ್ಮನ್ನ ಸುಡದೆ ಬಿಟ್ಟದ. ಇಲ್ಲಿ ಏನೇನೋ ನಡೀತಾ ಇದೆ ನೋಡಿ. ನೀವು ಓದ್ದವ್ರು, ಬುದ್ಧಿವಂತರು, ಚಂದಾಗಿ ಯೋಚನೆ ಮಾಡಿ ಒಳ್ಳೇದೇ ಮಾಡಿದಣಿ. ಬತ್ತಿಂದಣಿ, ಪಂಚರಂಗೆ